ಎಲ್ರಿಗೂ ನಮಸ್ಕಾರ. ಇವತ್ತಿನ ಟಾಪಿಕ್ ಪ್ರೆಗ್ನೆನ್ಸಿ ಟೈಮಲ್ಲಿ ಕೆಮ್ಮು ನೆಗಡಿ ಬರದೇ ಇರೋ ಹಾಗೆ ನೋಡ್ಕೊಳ್ಳಿ ಅಂತ ಸುಮಾರಷ್ಟು ಜನ ಹೇಳ್ತಾರೆ. ಯಾಕೆ ಯೂಶ್ವಲಾಗಿ ಯಾಕೆ ನಾನು ಕನ್ಸೀವ್ ಆದಾಗಂತೂ ಕೊರೋನಾ ಇತ್ತು, ಕೆಮ್ಮು ನೆಗಡಿ ಬಂದಿದ್ರೆ ಅಷ್ಟೇ ಎತ್ತಕೊಂಡು ಹೋಗ್ಬಿಡ್ತಿದ್ರು ಆಯಿತಾ. ಅದಕ್ಕೋಸ್ಕರ ಕೆಮ್ಮು ನೆಗಡಿ ಬರದೇ ಇರೋ ನೋಡ್ಕೋಬೇಕಿತ್ತು. ಬಟ್ ಯೂಶ್ವಲ್ಲಾಗಿನೂ ಕೂಡ ಪ್ರೆಗ್ನೆಂಟ್ ಇದ್ದವಾಗ ಕೆಮ್ಮು ನೆಗಡಿ ಬರದೇ ಇರೋ ಹಾಗೆ ನೋಡ್ಕೊಳ್ಳಿ ಅಂತ ಯೂಶ್ವಲ್ಲಾಗಿ ಹೇಳ್ತಾರೆ. ನನ್ನ ತಮ್ಮ ಸಹಿತ ಫೋನ್ ಮಾಡಿ ಹೇಳಿದ್ದ, ನೋಡಿ ಭಾಳ ತಿನ್ಬೇಡ ಕಣೆ, ಅದನ್ನು ತಿನ್ಬೇಡ ಕಣೆ, ಇದನ್ನು ತಿನ್ಬೇಡ ಕಣೆ, ಕೆಮ್ಮು ನೆಗಡಿ ಬರದೇ ಇರೋವಾಗ ನೋಡ್ಕೋಬೇಕು ಅಂತ ಹೇಳ್ತಾರೆ, ನೋಡಿ ಹುಷಾರಾಗಿರು ಅಂತಂತ ಹೇಳಿ ಅವ್ನು ಕೂಡ ಹೇಳಿದ್ದ. ಸೊ ಅವ್ನು ನನಗಿಂತ ಚಿಕ್ಕವನು ಅಂದ್ರೂ ನನಗೆ ಫೋನ್ ಮಾಡಿ ಹೇಳಿತ್ತು ಪಾಪ. ಈ ಥರ ಸುಮಾರಷ್ಟು ಟಿಪ್ಸ್ ಹೇಳ್ತಾರೆ, ಹಂಗೆ ಮಾಡಬೇಡ, ಹಿಂಗೆ ಮಾಡಬೇಡ, ಅದನ್ನು ತಿನ್ಬೇಡ, ಇದು ತಿನ್ಬೇಡ. ಒಂದು ಚೇಪೆಕಾಯಿ ಎಕ್ಸಾಂಪಲ್ ತೊಗೊಳ್ಳಿ, ಅದನ್ನು ತಿಂತಾರೆ ಅಂತಂದರೆ ಕೆಮ್ಮಾಗ್ಬಿಡುತ್ತೆ, ತಿನ್ಬೇಡ. ಓಕೆ, ಕಲ್ಲಂಗಡಿ ಹಣ್ಣು ತಿನ್ಬೇಡ, ಜಾಸ್ತಿ ತಿಂದರೆ ನೆಗಡಿ ಆಗುತ್ತೆ, ಅದು ಬೇಡ. ಇದು ತಿನ್ಬೇಡ, ಅದು ತಿನ್ಬೇಡ, ಅದು ತಿನ್ಬೇಡ, ಇದು ತಿನ್ಬೇಡ. ಸೋ ಮೆನಿ ರಿಸ್ಟ್ರಿಕ್ಷನ್ಸ್. ಯಾಕೆ ಕೆಮ್ಮು ನೆಗಡಿ ಬಂದುಬಿಟ್ರೆ ಏನಾಗ್ಬಿಡುತ್ತೆ? ಅದೇನು ಅಷ್ಟು ದೊಡ್ಡ ರೋಗನ? ಯಾಕೆ ಕೆಮ್ಮು ನೆಗಡಿ ಬರದೇ ಇರೋ ಹಾಗೆ ನೋಡ್ಕೋಬೇಕು ಅಂತ ಹೇಳ್ತಾರೆ ಯೂಶ್ವಲಾಗಿ ಅನ್ನೋದು ಇವತ್ತಿನ ಪ್ರಶ್ನೆ. ನನಗೆ ಯಾವಾಗೂ ಏನಂತ ಅನಿಸೋದು ಅಂತಂತಂದರೆ, ಕೆಮ್ಮೇನಾದರೂ ಬಂದುಬಿಡ್ತು ಅಂತಂತಂದರೆ ಜೋರಾಗಿ ಕೆಮ್ಮಿ ಅಲ್ಲೇ ಮಗು ಆಚೆ ಬಂದುಬಿಡುತ್ತಾ ಅಂತಂಥೇಳಿ ಭಯ ಆಗೋದು. ಕೆಮ್ಮಿದವಾಗ ಫುಲ್ ಪ್ರೆಷರು ಕಿಬ್ಬೊಟ್ಟೆ ಮೇಲೇ ಹೋಗುತ್ತೆ ಆಯಿತಾ, ಮಗು ಇರೋದೇ ಆ ಜಾಗದಲ್ಲಿ. ಸೊ ನಾವು ಜಾಸ್ತಿ ಪ್ರೆಷರ್ ಹಾಕಿ ಕೆಮ್ಮಿದ್ವಿ ಅಂತಂದರೆ ಪುಳಕ್ ಅಂತ ಮಗು ಆಚೆ ಬಂದುಬಿಡುತ್ತಾ ಅಂತಂಥೇಳಿ ಭಯ ಆಗೋದು. ನನಗೆ ಸಿಕ್ಕಾಪಟ್ಟೆ ಭಯ ಆಗೋದು. ಇವಾಗ ಅನಿಸುತ್ತೆ, ಆವಾಗ ಗೊತ್ತಿರಲಿಲ್ಲ. ಬಟ್ ಈಗ ಯಾಕೆ ಕೆಮ್ಮು ನೆಗಡಿ ಬರದೇ ಇರೋ ಹಾಗೆ ನೋಡ್ಕೊಡಿ ಅಂತ ಯಾಕೆ ಹೇಳ್ತಾರೆ ಅಂತಂತಂದರೆ ಸುಮಾರಷ್ಟು ಕಾರಣಗಳಿದೆ ಯಾಕೆ ಅಂತ ಒಂದೊಂದಾಗಿ ತಿಳ್ಕೊತಾ ಹೋಗೋಣ ಬನ್ನಿ. ಫಸ್ಟ್ ಥಿಂಗು, ಇನ್ಕ್ರೀಸ್ಡ್ ಡಿಸ್ಕಂಫರ್ಟ್. ಅಂದರೆ ಆಲ್ರೆಡಿ ಈಗ ಫಸ್ಟ್ ಟ್ರೈಮೆಸ್ಟರೇ ತೊಗೊಳ್ಳಿ. ಫಸ್ಟ್ ಟ್ರೈಮೆಸ್ಟ್ರಲ್ಲಿ ಕೆಲವೊಂದಿಷ್ಟು ಜನಕ್ಕೆ ವಾಮಿಟಿಂಗು ನಾಶಿಯಾ ತುಂಬಾ ಜಾಸ್ತಿ ಇರುತ್ತೆ. ಯಾವ ರೇಂಜಿಗೆ ಜಾಸ್ತಿ ಇರುತ್ತೆ ಅಂತಂದರೆ ಅವ್ರಿಗೆ ಪಾಪ ಏನೂ ತಿನ್ನೋಕ್ಕಾಗಲ್ಲ, ಏನೂ ಕುಡಿಯೋಕ್ಕಾಗಲ್ಲ. ಓಕೆ, ಆ ಥರ ಪರಿಸ್ಥಿತಿನೊಳಗೆ ಇರ್ತಾರೆ. ಸೊ ಆಲ್ರೆಡಿ ಡೆಫಿಷಿಯನ್ಸೀಸ್ ಇರುತ್ತೆ. ಓಕೆ, ಯಾವಾಗ ಪ್ರೆಗ್ನೆಂಟ್ ಇದ್ದಾವಾಗ ಯೂಶ್ವಲ್ಲಾಗಿ ಯಾವುದು ಡೆಫಿಷಿಯನ್ಸಿ ಇಲ್ಲದೆ ಇರೋ ಹಾಗೆ ನಮ್ಮನ್ನು ನಾವು ನೋಡ್ಕೋಬೇಕು, ಜೊತೆಗೆ ಮಗುನೂ ನಾವೇ ನೋಡ್ಕೋಬೇಕು ಅನ್ನೋಂಥ ಪರಿಸ್ಥಿತಿನಲ್ಲಿ ಏನೂ ತಿಂತಾ ಇಲ್ಲ, ಏನೂ ಕುಡಿತಾ ಇಲ್ಲ, ಸೊ ಫುಲ್ಲ ಡಯಟಲ್ಲಿದ್ದೀರಾ ಅಂತಂತಂದವಾಗ ನಿಮಗೆ ಕೆಮ್ಮು ನೆಗಡಿ ಬಂತು ಅಂತಂತಂದರೆ, ನಾರ್ಮಲ್ ಡೇಸಲ್ಲೇ ನಿಮಗೆ ಕೆಮ್ಮು ನೆಗಡಿ ಸುಮಾರು ದಿವಸದವರೆಗೂ ಇತ್ತು ಅಂತಂತಂದರೆ ತಡ್ಕೊಳಕ್ಕಾಗಲ್ಲ. ಏನು ಬಂದರೂ ಪರವಾಗಿಲ್ಲ, ಈ ಕೆಮ್ಮು ನೆಗಡಿ ಬರಬಾರ್ದಪ್ಪ ಅಂತ ಹೇಳ್ತಾರೆ ಕೆಲವೊಂದಿಷ್ಟು ಜನ. ಓಕೆ, ಆ ಥರದೂ ಇರುತ್ತೆ. ಸೊ ಈ ಡಿಸ್ಕಂಫರ್ಟು ಜಾಸ್ತಿ ಆಗುತ್ತೆ, ಟಾಲ್ರೇಟ್ ಮಾಡೋದಕ್ಕಾಗೋದಿಲ್ಲ ಅಂತ. ಓಕೆ, ಆ್ಯಂಡ್ ಸೆಕೆಂಡ್ ಟ್ರೈಮೆಸ್ಟರು ಥರ್ಡ್ ಟ್ರೈಮೆಸ್ಟರಲ್ಲಿ ಆಲ್ರೆಡಿ ಬಾಡಿ ಶೇಪ್ ಎಲ್ಲ ಚೇಂಜ್ ಆಗಿರುತ್ತೆ, ಬೆಲ್ಲಿ ಶೇಪ್ ಎಲ್ಲ ಚೇಂಜ್ ಆಗಿರುತ್ತೆ. ಸೊ ಅವಾಗೂ ತುಂಬಾ ಕ್ಲಾತಿಂಗ್ ಆಗಿರಬಹುದು, ಕೂತ್ಕೊಳ್ಳೋ ಪಾಶ್ಚರ್ ಆಗಿರ್ಬೋದು, ಎಲ್ಲನೂ ಅನ್ಕಂಫರ್ಟೇಬಲ್ ಆಗಿಯೇ ಇರುತ್ತೆ. ಅದ್ರ ಜೊತೆಗೆ ಕೆಮ್ಮು ನೆಗಡಿ ಆಯಿತು ಅಂತಂತಂದರೆ ಇನ್ನೂ ಜಾಸ್ತಿ ಅನ್ಕಂಫರ್ಟಾಗಿ ಫೀಲ್ ಆಗ್ತೀವಿ ಅನ್ನೋದು ಮೇಜರ್ ರೀಸನ್ ಆಯಿತಾ. ಯಾವುದಕ್ಕೂ ಸಮಾಧಾನ ಇರಲ್ಲ, ಸಿಟಿ ಮಾಡ್ಕೊಂಡು ಓಡಾಡ್ತೀವಿ. 101% ಶೂರ್. ಓಕೆ, ಇದು ಫಸ್ಟ್ ರೀಸನ್. ಪ್ರೆಗ್ನೆನ್ಸಿ ಟೈಮಲ್ಲಿ ಇಮ್ಯೂನ್ ಸಿಸ್ಟಮು ವೀಕ್ ಆಗಿರುತ್ತೆ. ಯಾಕೆ ವೀಕ್ ಆಗಿರುತ್ತೆ? ಮಗು ಈಸ್ ಅ ಫಾರಿನ್ ಬಾಡಿ. ಓಕೆ, ಮಗು ನಮ್ಮ ದೇಹಕ್ಕೆ ಬಂದಿದೆ ಅಂತಂದರೆ ನಮ್ಮ ದೇಹ ಬೇಬಿನ ರಿಜೆಕ್ಟ್ ಮಾಡದೇ ಇರೋ ಹಾಗೆ ಮಗುನ ಪ್ರೊಟೆಕ್ಟ್ ಮಾಡೋದಕ್ಕೋಸ್ಕರ ನಮ್ಮ ದೇಹ ನಮ್ಮ ಇಮ್ಯೂನ್ ಸಿಸ್ಟಮ್ನ ಸಪ್ರೆಸ್ ಮಾಡಿರುತ್ತೆ, ಅಂದರೆ ಕಂಟ್ರೋಲ್ ಮಾಡಿ ಇಟ್ಕೊಂಡಿರುತ್ತೆ. ಸೊ ಇಮ್ಯೂನ್ ಸಿಸ್ಟಮು ವೀಕ್ ಆಗಿರುತ್ತೆ. ಈ ಟೈಮಲ್ಲಿ ಕೆಮ್ಮು ನೆಗಡಿ ಬಂತು ಅಂತಂತಂದರೆ ಫೈಟ್ ಮಾಡಿ ಕೆಮ್ಮು ನೆಗಡಿನ ಹೋಗಿಸೋ ಅಂತಹ ಶಕ್ತಿ ನಮ್ಮ ಇಮ್ಯೂನ್ ಸಿಸ್ಟಮಿಗೆ ಇರೋದಿಲ್ಲ. ಸೊ ದ್ಯಾಟ್ ಇಟ್ ವಿಲ್ ಟೇಕ್ ಅ ಲಾಂಗ್ ಟೈಮ್. ನಾರ್ಮಲ್ ಡೇಸಲ್ಲೇ ಕೆಮ್ಮು ನೆಗಡಿ ಬಂದರೆ ಒಂದು ವಾರನಾದರೂ ಬೇಕು ಮಿನಿಮಮ್ ಕೆಮ್ಮು ನೆಗಡಿ ವಾಸಿ ಆಗೋದಕ್ಕೆ, ವಿತೌಟ್ ಮೆಡಿಸಿನ್ ನಾನು ಹೇಳ್ತಾ ಇರೋದು. ಓಕೆ, ಸೊ ವಿತ್ ಮೆಡಿಸಿನ್ ಆಬ್ವಿಯಸ್ಲಿ 4-5 ಡೇಸ್ ಬೇಕು. ಪ್ರೆಗ್ನೆನ್ಸಿ ಟೈಮಲ್ಲಿ ಈ ಡ್ಯೂರೇಷನ್ನು ವಿತೌಟ್ ಮೆಡಿಸಿನ್ ನೀವು ಕಂಟ್ರೋಲ್ ಮಾಡ್ಕೊತೀರಾ ಅಂತಂತಂದರೆ ಇಟ್ ಟೇಕ್ಸ್ ಲಾಂಗ್ ಟೈಮ್ ಬಿಕಾಸ್ ಆಫ್ ವೀಕ್ ಇಮ್ಯೂನ್ ಸಿಸ್ಟಮ್. ಓಕೆ, ಸೊ ಹಾಗಾಗಿ ಕೆಮ್ಮು ನೆಗಡಿ ಬರದೇ ಇರೋ ಹಾಗೆ ನೋಡಿಕೊಂಡ್ರೆ ಬೆಟರ್ ಅಲ್ವಾ, ಅದಕ್ಕೋಸ್ಕರ ಹೇಳ್ತಾರೆ. ನೆಕ್ಸ್ಟು, ನೀವು ಮೆಡಿಸಿನ್ ತೊಗೊಂಡು ವಾಸಿ ಮಾಡ್ಕೊತೀನಿ ಅಂತ ಅಂದ್ರೂ ಲಿಮಿಟೆಡ್ ಮೆಡಿಸಿನ್ ಆಪ್ಷನ್. ಯಾಕೆ ಅಂತಂತಂದರೆ ನೀವು ನೀವು ಪ್ರೆಗ್ನೆಂಟ್ ಇರೋದ್ರಿಂದ ಎಲ್ಲ ಮೆಡಿಸಿನ್ನು ಸೇಫ್ ಅಲ್ಲ ನಿಮಗೆ, ಮಗುಗೆ, ಹೊಟ್ಟೆನಲ್ಲಿರೋ ಮಗುಗೆ. ಸೊ ಹಾಗಾಗಿ ಕಂಡಿದ್ದು ಕೇಳಿದ್ದು ಎಲ್ಲ ಮೆಡಿಸಿನನ್ನು ತೊಗೊಳ್ಳೋ ಹಾಗಿರಲ್ಲ. ಡಾಕ್ಟರ್ ಹತ್ರ ಹೋಗಿ ಅವರು ಪ್ರಿಸ್ಕ್ರೈಬ್ ಮಾಡಿರೋ ಅಂತಹ ಪ್ರೆಗ್ನೆನ್ಸಿ ಸೇಫ್ ಮೆಡಿಸಿನ್ ಆಪ್ಷನ್ಸ್ನೇ ನೀವು ತೊಗೋಬೇಕಾಗತ್ತೆ. ಓಕೆ, ಸೊ ಹಾಗಾಗಿ ಲಿಮಿಟೆಡ್ ಆಪ್ಷನ್ಸ್ ಇರೋದ್ರಿಂದನೂ ಕೂಡ ಕೆಮ್ಮು ನೆಗಡಿ ಬರದೇ ಇರೋ ಹಾಗೆ ನೋಡ್ಕೊಳ್ಳೋದು ಬೆಟರ್ ಅಂತ.
ಸಿವಿಯರ್ ಕಾಫ್ ಆ್ಯಂಡ್ ಕೋಲ್ಡ್ ಇತ್ತು ಅಂತಂತಂದರೆ ಇದರಿಂದ ಬ್ರೀತಿಂಗ್ ಡಿಫಿಕಲ್ಟೀಸ್ ಆಗುತ್ತೆ, ಬ್ರೀತಿಂಗ್ ಪ್ರಾಬ್ಲಮ್ಸ್ ಆಗುತ್ತೆ. ಕೆಲವೊಂದಿಷ್ಟು ಜನಕ್ಕೆ ಕೆಮ್ಮು ನೆಗಡಿ ಆಗದೇನೂ ಬ್ರೀತಿಂಗ್ ಪ್ರಾಬ್ಲಮ್ಸ್ ಆಗುತ್ತೆ ಪ್ರೆಗ್ನೆನ್ಸಿನಲ್ಲಿ, ಅದು ಬೇರೆ ಮಾತು. ಬಟ್ ಕೆಮ್ಮು ನೆಗಡಿಯಿಂದನೇ ಸಿವಿಯರ್ ಕೆಮ್ಮು ನೆಗಡಿ ಆಯಿತು ಅಂತಂದರೆ ಅದರಿಂದ ಬ್ರೀತಿಂಗ್ ಇಶ್ಯೂಸ್ ಎಲ್ಲ ಆಗುತ್ತೆ. ಸೊ ಬ್ರೀತಿಂಗ್ ಇಶ್ಯೂ ಆದರೆ ಮಗುವಿನ ಆಕ್ಸಿಜನ್ ಸಪ್ಲೈ ಏರುಪೇರಾಗುತ್ತೆ. ಸೊ ಮಗುವಿನ ಆಕ್ಸಿಜನ್ ಸಪ್ಲೈ ಏರುಪೇರು ಆದರೆ ಮಗುಗೆ ತೊಂದರೆ ಆಗುತ್ತೆ. ಓಕೆ, ಮಗುಗೆ ತೊಂದರೆ ಆದರೆ ಏನು ಬೇಕಾದರೂ ಆಗಬಹುದು. ಸೊ ಹಾಗಾಗಿ ಕೆಮ್ಮು ನೆಗಡಿ ಬರಬಾರ್ದು. ಪ್ರೊಲಾಂಗ್ಡ್ ಇಲ್ನೆಸ್ ಅಂತಂದರೆ ತುಂಬ ದಿವಸದವರೆಗೂ ಕೆಮ್ಮು ನೆಗಡಿ ಪರ್ಸಿಸ್ಟೆಂಟಾಗಿ ಸುಮಾರು ದಿವಸದವರೆಗೂ ಇತ್ತು ಅಂತಂತಂದರೆ, ಆರ್ ಯಾವುದಾದ್ರೂ ಸಿವಿಯರ್ ಇನ್ಫೆಕ್ಷನ್ನಿಂದ ನಿಮಗೆ ಕೆಮ್ಮು ನೆಗಡಿ ಆಗಿತ್ತು ಅಂತಂತಂದರೆ, ಅದನ್ನು ತುಂಬ ದಿವಸದವರೆಗೂ ಇತ್ತು ಅಂತಂತಂದರೆ ಮಗುವಿನ ಡೆವಲಪ್ಮೆಂಟಲ್ ಇಶ್ಯೂಸ್ ಆಗುತ್ತೆ, ಡೆವಲಪ್ಮೆಂಟಲ್ ರಿಟಾರ್ಡೇಷನ್ ಆಗುತ್ತೆ, ಆಯಿತಾ. ಗ್ರೋತ್ ರಿಟಾರ್ಡೇಷನ್ ಆಗುತ್ತೆ, ಡೆವಲಪ್ಮೆಂಟಲ್ ಇಶ್ಯೂಸ್ ಆಗುತ್ತೆ. ಅದನ್ನು ಬಿಟ್ಟರೆ ಕೆಲವೊಂದಿಷ್ಟು ಟೈಮಲ್ಲಿ ಮೋಸ್ಟ್ ಸಿವಿಯರ್ ಕೇಸಸಲ್ಲಿ ಮಿಸ್ಕ್ಯಾರೇಜ್ ಕೂಡ ಆಗಬಹುದು. ಓಕೆ, ಆ್ಯಂಡ್ ಇದನ್ನು ಬಿಟ್ಟರೆ ಪ್ರೀಟರ್ಮ್ ಡೆಲಿವರಿ ಕೂಡ ಆಗಬಹುದು. ಸೊ ಹಾಗಾಗಿ ಸಿವಿಯರ್ ಇಲ್ನೆಸ್ ತುಂಬ ದಿವಸದವರೆಗೂ ಕೆಮ್ಮು ನೆಗಡಿ ಇರಬಾರ್ದು. ಇದೆ ಅಂತಂತಂದರೆ ಯಾವುದಾದ್ರೂ ಮೇಜರ್ ಇನ್ಫೆಕ್ಷನ್ನಿಂದ ಆಗಿದೆ ಅಂತ. ಸೊ ಯಾವಾಗ ಮೇಜರ್ ಇನ್ಫೆಕ್ಷನ್ನಿಂದ ಆಗಿರುತ್ತೆ, ಪರ್ಸಿಸ್ಟೆಂಟಾಗಿ ಕನ್ಸಿಸ್ಟೆಂಟಾಗಿ ಸುಮಾರು ದಿವಸದವರೆಗೂ ತುಂಬ ಜೋರು ಕೆಮ್ಮು ನೆಗಡಿ ಇತ್ತು ಅಂತಂತಂದರೆ ಇದರಿಂದ ಮಗುವಿನ ಬೆಳವಣಿಗೆ ಕುಂಠಿತ ಆಗುತ್ತೆ. ಒಂದು ಮಿಸ್ಕ್ಯಾರೇಜ್ನೂ ಆಗಬಹುದು, ಪ್ರೀಟರ್ಮ್ ಡೆಲಿವರಿನೂ ಕೂಡ ಆಗಬಹುದು. ಸಪೋಸ್ ಏನಾದರೂ ಈ ಕೋಲ್ಡ್ ಆ್ಯಂಡ್ ಕಾಫ್ ಯಾವುದೇ ಸಿವಿಯರ್ ಇನ್ಫೆಕ್ಷನ್ನಿಂದ ಅಲ್ಲ, ನಾರ್ಮಲ್ ಕೋಲ್ಡ್ ಆ್ಯಂಡ್ ಕಾಫ್ ಅಂತಲೇ ಇಟ್ಕೊಳ್ಳೋಣ. ಸಪೋಸ್ ಏನಾದರೂ ಈ ಕೋಲ್ಡ್ ಆ್ಯಂಡ್ ಕಾಫು ತುಂಬ ದಿವಸದವರೆಗೂ ಹಾಗೆ ಇದ್ದು ಬ್ರಾಂಚೈಟಿಸ್ ಅಥವಾ ನಿಮೋನಿಯಾ ಆಗಿ ಏನಾದರೂ ಕನ್ವರ್ಟ್ ಆಯಿತು ಅಂತ ಅಂದ್ಕೊಂಡ್ರೆ ಮೋರ್ ಇಂಟೆನ್ಸಿಫೈಡ್ ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ. ನಿಮೋನಿಯಾ ನಾರ್ಮಲ್ ಕೋಲ್ಡ್ ಕಾಫ್ ಥರ ಅಲ್ಲ. ಓಕೆ, ನಿಮೋನಿಯಾ ಆಗಿ ತಿರುಗ್ತು ಅಂತಂತಂದರೆ ತುಂಬ ಕೇರ್ಫುಲ್ ಆಗಿರಬೇಕು. ಆ್ಯಂಡ್ ಮಗುಗೂ ಕೂಡ ತುಂಬಾ ತೊಂದರೆ, ಆಕ್ಸಿಜನ್ ಸಪ್ಲೈ ಕಟ್ ಆಗುತ್ತೆ, ಏರುಪೇರಾಗುತ್ತೆ, ಆ್ಯಂಡ್ ಮಗುಗೆ ತೊಂದರೆ ಆಗುತ್ತೆ, ಪ್ರೀಟರ್ಮ್ ಡೆಲಿವರಿ ಆಗ್ಬೋದು, ಮಿಸ್ಕ್ಯಾರೇಜ್ ಕೂಡ ಆಗಬಹುದು. ಓಕೆ, ಸೊ ಹಾಗಾಗಿ ನಿಮಗೆ ನಾರ್ಮಲ್ ಕೋಲ್ಡ್ ಕಾಫ್ ಆಗಿದ್ರೂ ಕೂಡ ನಿಮಗೆ ನಿಮೋನಿಯಾ ಆಗದೇ ಇರೋ ಹಾಗೆ ತಡೆಯೋದು ಕೂಡ ತುಂಬಾ ಮುಖ್ಯ. ಆ್ಯಂಡ್ ಕೆಲವೊಂದಿಷ್ಟು ಕ್ಲೈಮೆಟಿಕ್ ಕಂಡೀಷನ್ಸಲ್ಲಿ, ಈಗ ಕೆಲವೊಂದಿಷ್ಟು ಜನಕ್ಕೆ ಬೆಂಗಳೂರಲ್ಲಿ ಇರೋರನ್ನ ಕೇಳಿ, ಸುಮಾರು ಜನಕ್ಕೆ ಬೇರೆ ಕಡೆ ಎಲ್ಲ ನಾರ್ಮಲ್ ಆಗಿರ್ತಾರೆ, ಬೆಂಗಳೂರಿಗೆ ಬಂದ ತಕ್ಷಣ ಅವರಿಗೆ ಬ್ರೀದಿಂಗ್ ಇಶ್ಯೂಸ್ ಆಗ್ತಾ ಇರುತ್ತೆ. ಓಕೆ, ಸೊ ಈ ಥರ ಆಗೋದು ಕೆಲವೊಂದಿಷ್ಟು ಕ್ಲೈಮೆಟಿಕ್ ಕಂಡೀಷನ್ಸಲ್ಲಿ ಮಾತ್ರ. ಸೊ ನೀವು ಯಾವ ಏರಿಯಾದಲ್ಲಿ ಇದ್ದೀರಾ ಅದನ್ನಾದರೂ ಚೇಂಜ್ ಮಾಡೋಕ್ಕಾಗಲ್ಲ. ಬಟ್ ಕೋಲ್ಡ್ ಆ್ಯಂಡ್ ಕಾಫ್ ಆಗಿತ್ತು ಅಂತಂತಂದರೆ ಖಂಡಿತವಾಗ್ಲೂ ಇಮಿಡಿಯೇಟಾಗಿ ಡಾಕ್ಟರ್ನ ಮೀಟ್ ಮಾಡಿ ಮೆಡಿಸಿನ್ ತೊಗೊಳ್ಳೋದು ತುಂಬಾ ಮುಖ್ಯ. ಓಕೆ, ಬೇರೆ ಮೇಜರ್ ಏನೂ ಇಲ್ಲ. ಕೋಲ್ಡ್ ಕಾಫ್ ಆದ ತಕ್ಷಣ ಮೆಡಿಸಿನ್ ತೊಗೊಳ್ಳಿ, ವಾಸಿ ಮಾಡ್ಕೊಳ್ಳಿ. ಆಗದೇ ಇರೋ ಹಾಗೆ ನೋಡಿಕೊಂಡ್ರೆ ತುಂಬಾ ಒಳ್ಳೆಯದು. ಆಯಿತು ಅಂತಂತಂದರೆ ಸಿಕ್ಕಿದ್ದೆಲ್ಲ ಹೋಮ್ ರೆಮಿಡೀಸ್ ಎಲ್ಲೆಲ್ಲಿ ನೋಡಿ ಅದನ್ನೇನು ಮಾಡೋದಕ್ಕೆ ಹೋಗಬೇಡಿ. ಯಾಕಂತಂದರೆ ಹೊಟ್ಟೆನಲ್ಲಿರೋ ಮಗು ತುಂಬಾ ಮುಖ್ಯ. ಓಕೆ, ಸೊ ಹಾಗಾಗಿ ಡಾಕ್ಟರ್ನ ಮೀಟ್ ಮಾಡಿ ಸೇಫ್ ಮೆಡಿಸಿನ್ ತೊಗೊಳ್ಳಿ, ನೀವು ಹುಷಾರಾಗಿರಿ, ಮಗುನೂ ಹುಷಾರಾಗಿರುತ್ತೆ. ಓಕೆ, ಇದನ್ನು ಬಿಟ್ಟರೆ ಕೋಲ್ಡ್ ಆ್ಯಂಡ್ ಕಾಫ್ ಬರದೇ ಇರೋ ಹಾಗೆ ಯಾಕೆ ನೋಡ್ಕೋಬೇಕು ಅಂತಂತಂದರೆ ಇದೆ ಮೇಜರ್ ಏನಂತಂತಂದರೆ ಇಮ್ಯೂನ್ ಸಿಸ್ಟಮ್ ವೀಕ್ ಆಗಿರುತ್ತೆ, ಟೈಮ್ ಜಾಸ್ತಿ ತೊಗೊಳುತ್ತೆ ವಾಸಿ ಆಗೋದಕ್ಕೆ. ಲಿಮಿಟೆಡ್ ಮೆಡಿಸಿನ್ಸು ನಮಗೆ ಸಿಕ್ಕಿದ್ದೆಲ್ಲ ಮೆಡಿಸಿನ್ನ ನಾವು ತೊಗೊಳ್ಳೋ ಹಾಗಿರೋದಿಲ್ಲ. ಆ್ಯಂಡ್ ವಾಸಿ ಆಗದೇ ಇದ್ದರೆ ನಿಮೋನಿಯಾ ಆಗಿ ಕನ್ವರ್ಟ್ ಆಗುತ್ತೆ. ನಿಮೋನಿಯಾ ಆಗಿ ಏನಾದರೂ ಕನ್ವರ್ಟ್ ಆಯಿತು ಅಂತಂತಂದರೆ ಅಷ್ಟೇ ತುಂಬಾ ಕಷ್ಟ ಟ್ರೀಟ್ಮೆಂಟು. ಆ್ಯಂಡ್ ಲಾಂಗ್ ಟೈಮ್ ನಿಮಗೆ ಟ್ರೀಟ್ಮೆಂಟೇ ಬೇಕಾಗುತ್ತೆ ನಿಮೋನಿಯಾ ವಾಸಿ ಮಾಡ್ಕೊಳ್ಳೋದಕ್ಕೆ. ಸೊ ಹಾಗಾಗಿ ಇದೆಲ್ಲ ಬೇಡ, ಇಷ್ಟು ರಾಡಿ ಆಗೋಕ್ಕಿಂತ ಮುಂಚೆನೇ ಕೆಮ್ಮು ನೆಗಡಿ ಬರದೇ ಇರೋ ಹಾಗೆ ನೋಡ್ಕೊಳ್ಳಿ ಅಂತ ಸಿಂಪಲಾಗಿ ಹೇಳ್ತಾರೆ. ಓಕೆ, ಇಷ್ಟೇ, ಇದನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ. ಮತ್ತೇನಾದರೂ ಡೌಟ್ಸ್ ಇತ್ತು ಅಂತಂತಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಖಂಡಿತವಾಗ್ಲೂ ಉತ್ತರ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅಂತ ಅನ್ನಿಸ್ತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಿ. ಧನ್ಯವಾದ.